प्रसाद अब्बय्य सन्मान्य अध्यक्ष रे नम धारवाड़ ला यूनिवर्सिटी स्टूडेंट्स सुमार 9 दिन अल्ली प्रोटेस्ट माड्ता इद्दारे हौदु ई करितिने सन्मान्य अध्यक्ष रे हेळि हेळि सुमार 9 दिन नम ला यूनिवर्सिटी स्टूडेंट्स प्रोटेस्ट माड्ता इद्दारे कारण अंतंद्रे अल्लिन ओंदु ईश्वर भट वि सी अवर ओंदु आडळित वैखर्य विरोधिसि अवरेनो आ स्टूडेंट्स ऑफलाइन एग्जाम बेड अन्नुवंतद्दु अवर बेडिके आगिदे अवरु आदरे नानु कूड होगिदे आ प्रोटेस्ट गे अवर कडे कूत्कोंडु मातादिदे अवरु हेळोदु कोर्ट नमगे आर्डर इदे अदर प्रकार नानु माडबेकागुत्तदे अन्नुवंतद्दु विसी अवर वाद आगिदे आदरे कोर्ट एल्लिनू कूड याव आ एग्जाम याव मोड नल्लि माडबेकु अन्नुवंतद्दु एल्लि कूड ओंदु एनु डैरेक्षन कोट्टिल्ल ಅವರ ಒಂದು ಸ್ಟೂಡೆಂಟ್ಸ್ ಏನಂತಂದ್ರೆ ಅಸೈನ್ಮೆಂಟ್ ಬೇಸ್ ಮೇಲೆ ನೀವು ಎಕ್ಸಾಮ್ ಕಂಡಕ್ಟ್ ಮಾಡಬಹುದು ಅಥವಾ ಓಪನ್ ಬುಕ್ ಟೆಕ್ಸ್ಟ್ ಕೊಡ್ತೀನಿ ಅದರ ಮೇಲೆ ನಾವು ಎಕ್ಸಾಮ್ ಕಂಡಕ್ಟ್ ಮಾಡಬಹುದು ಅನ್ನುವಂತದ್ದು ಅವರ ವಾದ ಆಗಿದೆ ಸನ್ಮಾನ್ಯ ಅಧ್ಯಕ್ಷರೇ ಈಗಾಗಲೇ 15th ಡಿಸೆಂಬರ್ ಗೆ ಅವರು ನೋಟಿಫಿಕೇಶನ್ ಮಾಡಿದ್ದಾರೆ ಎಕ್ಸಾಮ್ ಆಫ್ಲೈನ್ ನಲ್ಲಿ ಎಕ್ಸಾಮ್ ನಡೆಸಬೇಕು ಅಂತ ಹೇಳಿ ನೋಟಿಫಿಕೇಶನ್ ಮಾಡಿದ್ದಾರೆ ಆದರೆ ಆ ಸ್ಟೂಡೆಂಟ್ಸ್ ವಾದ ಏನಂತಂದ್ರೆ ಇದು ಏನು ಇಂಟರ್ಮೀಡಿಯೇಟ್ ಎಕ್ಸಾಮ್ಸ್ ಸೆಪ್ಟೆಂಬರ್ ಅಕ್ಟೋಬರ್ ನಲ್ಲಿ ನಡೆಯಬೇಕಾಗಿತ್ತು ಸೆಪ್ಟೆಂಬರ್ ಅಕ್ಟೋಬರ್ ನಲ್ಲಿ ನಡೆಯಬೇಕಾಗಿತ್ತು ಈಗಾಗಲೇ ಡಿಸೆಂಬರ್ ಇದೆ ಏನಾದರೂ ನೀವು ಆಫ್ಲೈನ್ ನಲ್ಲಿ ಎಕ್ಸಾಮ್ ಏನಾದರೂ ಮಾಡಿದ್ರೆ ಅದು 45 ಡೇಸ್ ಬೇಕಾಗ್ತದೆ ರಿಸಲ್ಟ್ ಬರಲಿಕ್ಕೆ ಮತ್ತೊಂದು 45 ಡೇಸ್ ಬರಬೇಕಾಗ್ತದೆ ಅದಕ್ಕೆ ಆಲ್ಮೋಸ್ಟ್ 6 ಮಂತ್ಸ್ ನಮ್ಮದು ವೇಸ್ಟ್ ಆಗ್ತದೆ ಅದಕ್ಕಾಗಿ ಅದು ಆಫ್ಲೈನ್ ಬೇಡ ಅಸೈನ್ಮೆಂಟ್ ಬೇಸ್ ಮೇಲೆ ನೀವು ಮಾಡಬೇಕು ಅನ್ನುವಂತದ್ದು ಅವರು ವಾದ ಏನಂತಂದ್ರೆ ಈಗ ಬೆಂಗಳೂರು ಲಾ ಯೂನಿವರ್ಸಿಟಿ ಕೂಡ ಆ ರೀತಿ ಪ್ರಮೋಟ್ ಮಾಡಿದ್ದಾರೆ ಅಸೈನ್ಮೆಂಟ್ ಬೇಸ್ ಮೇಲೆ ಪ್ರಮೋಟ್ ಮಾಡಿದ್ದಾರೆ ಅದೇ ರೀತಿಯಾಗಿ ದೆಲ್ಲಿ ಲಾ ಯೂನಿವರ್ಸಿಟಿ ಕೂಡ ಅಲ್ಲಿ ಕೂಡ ಪ್ರಮೋಟ್ ಮಾಡಿದ್ದಾರೆ ಇಲ್ಲಕ್ಕೆ ನಮಗೆ ನೀವು ಮಾಡಲಿಕ್ಕೆ ಅಡ್ಡಗಾಲ ಆಗ್ತಾ ಇದ್ರಿ ಅನ್ನುವಂಥದ್ದು ಬಹುಶಃ 9 ದಿನಗಳು ನಿನ್ನೆ ಇವತ್ತು ಎಲ್ಲ ಪತ್ರಿಕೆಯಲ್ಲಿ ಕೂಡ ಇದೇ ಇದೆ ಇಲ್ಲಿ ಕಾನೂನು ವಿಶ್ವವಿದ್ಯಾಲಯದಲ್ಲಿ ಮುಂದುವರೆದ ಪ್ರತಿಭಟನೆ ವಿಶ್ವವಾಣಿ ಉದಯವಾಣಿ ಆನ್ಲೈನ್ ಪರೀಕ್ಷೆಗೆ ಆಗ್ರಹಿಸಿ ಕಾನೂನಿನ ವಿಶ್ವವಿದ್ಯಾಲಯಕ್ಕೆ ಮುತ್ತಿಗೆ 5ನೇ ದಿನಕ್ಕೆ ಕಾಲಿಟ್ಟ ಪ್ರತಿಭಟನೆ ಪ್ರಜಾವಾಣಿ ಇವತ್ತು ವಿಜಯವಾಣಿ ಕಾನೂನು ವಿವಿಧ ವಿಶ್ವವಿದ್ಯಾಲಯ ಧೋರಣೆಗೆ ಆಕ್ರೋಶ ಓಕೆ ಮುಂದೆ ನಾವೆಲ್ಲ ಹೋಗಿದ್ವಿ ಪ್ರತಿಭಟನಾ ಸ್ಥಳಕ್ಕೆ ಶಾಸಕರ ಭೇಟಿ ಪ್ರಸಾದ್ ಈ ರೀತಿ 9 ದಿನಗಳಿಂದ ಮಾಡಿ ನಿನ್ನೆ ಒಬ್ಬರು ಸೀರಿಯಸ್ ಆಗಿದ್ದಾರೆ ಸನ್ಮಾನ್ಯ ಓಕೆ ಸೀರಿಯಸ್ ಆಗಿ ಅಡ್ಮಿಟ್ ಆಗಿದ್ದಾರೆ ಕಿಮ್ಸ್ ನಲ್ಲಿ ಅಡ್ಮಿಟ್ ಆಗಿದ್ದಾರೆ ಕೇಳೋಣ ಅದಕ್ಕೆ ಇದಕ್ಕೆ ಅವರು ಹೇಳುವ ಪ್ರಕಾರ ಆಫ್ಲೈನ್ ಬೇಡ ಅನ್ನುವಂಥದ್ದು ಯಾಕೆ ಹಠತನ ಮಾಡ್ತಾ ಇದ್ದಾರೆ ಗೊತ್ತಿಲ್ಲ ಅವ್ರ ವಿದ್ಯಾರ್ಥಿಗಳದೇನು ಭವಿಷ್ಯ ಸುಮಾರು 26,000 ವಿದ್ಯಾರ್ಥಿಗಳಿಗೆ ಎಫೆಕ್ಟ್ ಆಗ್ತದೆ ಈ ರೀತಿ ಏನಾದರೂ ಎಕ್ಸಾಮ್ ಮಾಡಿದರೆ ನಮಗದು 6 ವೇಸ್ಟ್ ಆಗ್ತದೆ ಹಿಂದೆ ಅದಕ್ಕಾಗಿ ಇವತ್ತು ಅವ್ರದ್ದು ಇನ್ನೊಂದು ಏನಂತಂದರೆ ಈ ಈಶ್ವರ್ ಭಟ್ ಏನು ವಿ ಸಿ ಅವರು ಇದ್ದಾರೆ ಇವ್ರದ್ದು ಒಂದೇ ಕಡೆ ಎಲ್ಲ ಎಲಿಗೇಷನ್ ಭಾಳ ಕಡೆ ಇವ್ರದ್ದು ಎಲಿಗೇಷನ್ ಆಗಿತ್ತು ಹಿಂದೆ ನ್ಯಾಷನಲ್ ಯೂನಿವರ್ಸಿಟಿ ಜುಡಿಷಿಯಲ್ ಸೈನ್ಸ್ ವೆಸ್ಟ್ ಬೆಂಗಾಲ್ ಅಲ್ಲಿ ಕೂಡ ಪ್ರತಿಭಟನೆ ಮಾಡಿ ಅವ್ರು ರಾಜೀನಾಮೆ ತಗೊಂಡಿದ್ದಾರೆ ಅದೇ ರೀತಿಯಾಗಿ ಚಾಣಕ್ಯ ನ್ಯಾಷನಲ್ ಯೂನಿವರ್ಸಿಟಿ ಪಾಟ್ನಾ ಬಿಹಾರ್ನಲ್ಲೂ ಕೂಡ ವಿದ್ಯಾರ್ಥಿಗಳ ಪ್ರತಿಭಟನೆ ಮಾಡಿದ್ದಾರೆ ಇವ್ರ ಮೇಲೆ ಅನೇಕ ಎಲಿಗೇಷನ್ಸ್ ಅದಾವ ಹಣ ದುರ್ಬಳಕೆ ಮಾಡಿದ್ದಾರೆ ಅಧಿಕಾರದ ದುರ್ಬಳಕೆ ಮಾಡಿದ್ದಾರೆ ಸಿಬ್ಬಂದಿ ನೇಮಕಾತಿಯಲ್ಲಿ ಕೂಡ ಇವರು ದುರ್ಬಳಕೆ ಮಾಡಿದ್ದಾರೆ ಮತ್ತು ಲೈಂಗಿಕ ಶೋಷಣೆ ಮಾಡಿದವರ ವಿರುದ್ಧ ಯಾವುದೇ ಕ್ರಮ ಕೈಗೊಂಡಿಲ್ಲ ಅನ್ನುವಂಥ ಕೂಡ ಇವರ ಆರೋಪ ಇದೆ ಅದಕ್ಕೆ ಇವತ್ತೆಲ್ಲರ ಒತ್ತಾಯ ಇದೆ ನಾವು ಬಹಳ ಅಡಾಮೆಂಟ್ ಎಷ್ಟು ಅವ್ರಿಗೆ ಒತ್ತಾಯ ಮಾಡಿದ್ರು ಕೂಡ ನಾವೆಲ್ಲ ಹೋಗಿ ಅಲ್ಲಿ ಲೋಕಲ್ ಎಂ ಎಲ್ ಸಿ ಬಂದು ನಾನು ಹೋಗಿ ಎಲ್ಲ ಹೇಳಿದ್ರು ಕೂಡ ತಮ್ಮದೇ ಜಿದ್ದು ಸಾಧಿಸ್ಬೇಕು ಯಾರು ವಿದ್ಯಾರ್ಥಿಗಳ ಭವಿಷ್ಯ ಏನಾಗ್ತದ ವಿದ್ಯಾರ್ಥಿಗಳ ಕೊರಗೆ ಏನೈತಿ ಯಾವ್ದನ್ನು ಕೇಳಲಿಕ್ಕೆ ರೆಡಿ ಇಲ್ಲ ಅವ್ರು ಅದಕ್ಕೆ ಇವತ್ತೆಲ್ಲರೂ ಅವ್ರು ರಾಜೀನಾಮೆ ಕೊಡ ಈಗ ಅಬ್ಬಯ್ಯ ನೀವು ಪ್ರಸಾದ್ ನೀವೆಲ್ಲ ಹೇಳಿದಿರಿ ಜಗದೀಶ್ ಶೆಟ್ಟರು ಇದೇ ವಿಷಯದ ಬಗ್ಗೆ ಮಾತಾಡಬೇಕು ಅಂತ ಶೂನ್ಯ ವೇಳೆಯಲ್ಲಿ ಕೊಟ್ಟಿದ್ರು ಈಗ ಸರ್ಕಾರದ ಉತ್ತರ ಏನು ಅಂತ ಕೇಳೋಣ ಒಂದ್ ನಿಮಿಷ ನೀವೆಲ್ಲ ವಿವರವಾಗಿ ಹೇಳಿದಿರಿ ಮಂತ್ರಿಗಳು ಉತ್ತರ ಕೊಡೋಕ್ಕಿಂತ ಮುಂಚೆ ಒಂದು ಅಲ್ಲ ಅವ್ರು ಹೇಳಿದ್ರು ಇಲ್ಲ ನಿನ್ನೆ ಮಂತ್ರಿಗಳ ಜೊತೆ ಚರ್ಚೆ ನಿಮ್ದು ನೆಕ್ಸ್ಟ್ ಇದೆ ಆಮೇಲೆ ಕರೀತೀನಿ ಇಲ್ಲ ಸರ್ ಇದೇ ವಿಷಯ ಸರ್ ಆಮೇಲೆ ಸಾಕು ಅದು ಒಬ್ಬರು ಹೇಳಿದಾರೆ ಇನ್ನೇನದೇ ಈ ಕ್ಷಣದ ಸುದ್ದಿ ಹಾಗೂ ಮನರಂಜನೆಗಾಗಿ ಪವರ್ ಟಿವಿ ಡಿಜಿಟಲ್ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿ